ಸಿರಿಗಂಧ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯಾರ್ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಪಕ್ಕದಲ್ಲಿರೋ ಬೆಲ್ಲೈಕನ್ನು ಪ್ರೆಸ್ ಮಾಡಿ. ಇವತ್ತಿನ ವಿಡಿಯೋ ಬಂದ್ಬಿಟ್ಟು ಸಖತ್ ಟೇಸ್ಟಿ ಆಗಿರೋಂಥ, ಯಮ್ಮಿ ಆಗಿರೋಂಥ, ಸಖತ್ ಪ್ರೋಟೀನ್ ರಿಚ್ ಆಗಿರೋಂಥ ಒಂದು ಸ್ವೀಟ್. ಇದನ್ನು ಯಾವ ರೀತಿ ಮಾಡೋದು, ಏನೇನು ಬೇಕು ಅಂತ ನೋಡ್ಕೊಂಡು ಬರೋಣ. ಮೊದಲನೇದಾಗಿ ಒಂದು ಕಪ್ಪಷ್ಟು ಶೇಂಗಾ ಬೀಜ ತಗೊಳ್ಳಿ. ತಗೊಂಡಿರೋ ಶೇಂಗಾ ಬೀಜನ ಕೆಂಪಗಾಗೋ ಹಾಗೆ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಇಲ್ಲೇನು ನೋಡ್ತಿದ್ದೀರಾ, ಈ ರೀತಿಯಾಗಿ ಕೆಂಪಗೆ ನೀವು ಫ್ರೈ ಮಾಡ್ಕೋಬೇಕಾಗತ್ತೆ. ಶೇಂಗಾ ಬೀಜ ನೀಟಾಗಿ ಫ್ರೈ ಆಗಿಲ್ಲ ಅಂದರೆ ಮಿಕ್ಸಿಲಿ ಗ್ರೈಂಡ್ ಆಗೋದಿಲ್ಲ ಮತ್ತು ಟೇಸ್ಟ್ ಕೂಡ ಅಷ್ಟೊಂದು ಬರೋದಿಲ್ಲ. ಫ್ರೈ ಮಾಡ್ಕೊಂಡಿರೋಂಥ ಶೇಂಗಾ ಬೀಜನ ಮಿಕ್ಸಿಯಲ್ಲಿ ಹಾಕಿ ಅಳ್ಕಳಕಾಗಿ ಮಿಕ್ಸಿ ಮಾಡ್ಕೊಳ್ಳಿ. ಪುಡಿ ಮಾಡ್ಕೊಂಡು ಆದಮೇಲೆ ಅದನ್ನು ಒಂದು ಪಾತ್ರೆಯಲ್ಲೇ ತೆಗೆದಿಟ್ಕೊಳ್ಳಿ. ನಮ್ಮದು ನೆಕ್ಸ್ಟ್ ಪ್ರೊಸೀಜರ್ ಬಂದುಬಿಟ್ಟು, ನಾವು ಬಾದಾಮಿನ ತಗೊಂಡು ಒಂದು 20 ಬಾದಾಮಿ ತೊಗೊಂಡು, ಒಂದು ಬೌಲಿಗೆ ಶೇಂಗಾ ಬೀಜಿಗೆ ಒಂದು 20 ಬಾದಾಮಿ, ಅದು ನಿಮ್ಮ ಅನುಕೂಲವಾಗಿ ನೀವು ತೊಗೋಬೋದು, ಎಷ್ಟು ಬಾದಾಮಿ ಬೇಕಾದರೂ. ಅದನ್ನು ತುಪ್ಪದಲ್ಲಿ ಹಾಕಿ ಫ್ರೈ ಮಾಡ್ಕೊಳ್ಳಿ. ಬಾದಾಮಿ ಕೂಡ ಫ್ರೈ ಮಾಡಬೇಕಾದ್ರೆ ಸ್ವಲ್ಪ ಅದು ಇರೋ ಸೈಜ್ಗಿಂತ ದಪ್ಪದಲ್ಲಿ ಆಗುತ್ತೆ. ಬಾದಾಮಿ ಫ್ರೈ ಆದಮೇಲೆ ಅದನ್ನು ಕೂಡ ಸೇಮ್ ಜಾರಲ್ಲಿ ನಾನು ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಅದು ಕೂಡ ಸ್ವಲ್ಪ ಅಳ್ಕೊಳಕ್ಕೆ ಸಿಗೋ ಹಾಗೆ ನಾನು ಅದನ್ನು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಪುಡಿ ಮಾಡ್ಕೊಂಡಿರೋವಂಥ ಬಾದಾಮಿನ ಸೇಮ್ ಪಾತ್ರೆಗೆ, ನೀವು ಯಾವುದು ಶೇಂಗಾ ಬೀಜದ ಪೌಡ್ರ್ ಹಾಕ್ಕೊಂಡಿದ್ರು ಅದೇ ಪಾತ್ರೆಗೆ ನಾನು ಅದನ್ನು ಹಾಕ್ಕೊಳ್ತಿದ್ದೀನಿ. ಮತ್ತು ನೆಕ್ಸ್ಟ್ ಬಂದ್ಬಿಟ್ಟು ಮನೇಲಿರೋವಂಥ ಬಿಸ್ಕೆಟ್ಸು ಯಾವುದಾದ್ರೂ ಆಯಿತು. ನಾನು ಬಾರ್ಬನ್ ಬಿಸ್ಕೆಟು ಮತ್ತು ಮಾರಿ ಬಿಸ್ಕೆಟ್ ತೊಗೊಂಡಿದ್ದೀನಿ. ಯಾವ ಬಿಸ್ಕೆಟ್ ಆದರೂ ತೊಗೊಂಡು ನೀವು ಅದನ್ನು ಕೂಡ ಮಿಕ್ಸಿ ಮಾಡ್ಕೋಬೇಕಾಗತ್ತೆ. ಮಿಕ್ಸಿ ಮಾಡ್ಕೊಂಡಿರೋಂಥ ಬಿಸ್ಕೆಟ್ ಕೂಡ, ಬಿಸ್ಕೆಟನ್ನು ತುಂಬ ನೈಸಾಗಿ ಮಿಕ್ಸಿ ಮಾಡ್ಕೊಳ್ಳಿ. ಮಿಕ್ಸಿ ಮಾಡ್ಕೊಂಡಿರೋಂಥ ಬಿಸ್ಕೆಟ್ ಕೂಡ ಸೇಮ್ ಪಾತ್ರೆಗೆ ನಾವು, ಅಂದರೆ ಬಾದಾಮಿ ಮತ್ತು ಶೇಂಗಾ ಬೀಜ ತೊಗೊಂಡಿರೋಂಥ ಪಾತ್ರೆಗೆ ನಾವು ಹಾಕ್ಕೊಂಡು ಎಲ್ಲದನ್ನು ಮೂರನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಬಂದುಬಿಟ್ಟು ಎಲ್ಲರಿಗೂ ಇಷ್ಟ ಆಗುವಂಥ ಡೈರಿ ಮಿಲ್ಕ್ ಚಾಕ್ಲೇಟ್, ಯಾವುದೇ ಚಾಕ್ಲೇಟ್ ಆದರೂ ಆಯಿತು. ನಾನು ಡೈರಿ ಮಿಲ್ಕ್ ಚಾಕ್ಲೇಟ್ ತೊಗೊಂಡಿದ್ದೀನಿ. ಈ ಚಾಕ್ಲೇಟನ್ನು ಮೆಲ್ಟ್ ಮಾಡ್ಕೋಬೇಕಾಗತ್ತೆ, ಚಾಕ್ಲೇಟ್ ಸಿರಪ್ ಥರ ಮಾಡ್ಕೋಬೇಕು. ಸೊ ಅದಕ್ಕೋಸ್ಕರ ಒಂದು ಪಾತ್ರೆಯಲ್ಲಿ ನೀರು ಇಟ್ಕೊಂಡು ಬಿಸಿ ಮಾಡಿಕೊಂಡು ಅದ್ರ ಮೇಲೆ ಒಂದು ಗ್ಲಾಸ್ ಬೌಲ್ ಇಟ್ಕೊಂಡು ಅದರಲ್ಲಿ ಚಾಕ್ಲೇಟ್ ಇಟ್ಟು ಮೆಲ್ಟ್ ಮಾಡ್ತಾ ಇದ್ದೀನಿ. ನೀವು ಈ ವಿಡಿಯೋದಲ್ಲಿ ನೋಡ್ಕೋಬೋದು. ನಾವು ತೊಗೊಂಡಿರೋಂಥ ಚಾಕ್ಲೇಟ್ ಮೆಲ್ಟ್ ಈ ರೀತಿಯಾಗಿ ಆಗಿದೆ. ಸೊ ಇದನ್ನು ನಾವು ತೊಗೊಂಡಿರೋವಂಥ ಪೌಡರ್ಗೆ, ಅಂದರೆ ಆಲ್ಮಂಡು, ಬಾದಾಮಿ ಮತ್ತು ಶೇಂಗಾ ಬೀಜ ಮತ್ತು ಬಿಸ್ಕಿಟ್ಸ್ ಪೌಡರ್ಗೆ ಹಾಕಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಚಾಕ್ಲೇಟ್ ಸಿರಪ್ನ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪನೇ ಚಾಕ್ಲೇಟ್ ಸಿರಪ್ ಹಾಕ್ಕೊಂಡು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀವು ಕಲಿಸ್ಕೊಳ್ಳಿ. ಅದು ಕಟ್ಟಕ್ಕೆ ಆಗಿಲ್ಲ ಅಂದರೆ, ಉಂಡೆ ಥರ ಕಟ್ಟಕ್ಕೆ ಆಗಿಲ್ಲ ಅಂದರೆ ನೀವು ಮತ್ತೆ ಕೂಡ ಇನ್ನೂ ಸ್ವಲ್ಪ ಸಿರಪ್ ಹಾಕೋಬೋದು. ಈ ರೀತಿಯಾಗಿ ಉಂಡೆ ಕಟ್ಟಿದ ಮೇಲೆ ನೀವು ಮಾಡ್ಕೊಂಡಿರೋಂಥ ಚಾಕ್ಲೇಟ್ ಸಿರಪಲ್ಲಿ ಈ ಉಂಡೆನ ಡಿಪ್ ಮಾಡಿ. ಫೈನಲ್ ಆಗಿ ನಮ್ಮ ಪ್ರೋಟೀನ್ ರಿಚ್ ಆಗಿರೋಂಥ ಚಾಕ್ಲೇಟ್ ಸ್ವೀಟ್ ಈಸ್ ರೆಡಿ ಟು ಈಟ್. ಸೊ ಇದು ತುಂಬ ಪ್ರೋಟೀನ್ ಮತ್ತು ಮೆಗ್ನೀಷಿಯಮ್, ಫೈಬರ್ ಎಲ್ಲ ಇದೆ. ಯಾಕೆ ಅಂದರೆ ಇದರಲ್ಲಿ ಬಾದಾಮಿ ಮತ್ತು ಶೇಂಗಾ ಬೀಜ ಸೇರಿಸಿರೋದ್ರಿಂದ. ಯಾವ ಮಕ್ಕಳು ಶೇಂಗಾ ಬೀಜ ತಿನ್ನೋದಕ್ಕೆ ಇಷ್ಟಪಡೋದಿಲ್ಲ, ಬಾದಾಮಿ ತಿನ್ನೋಕ್ಕೆ ಇಷ್ಟಪಡೋದಿಲ್ಲ. ಸೊ ಈ ರೀತಿಯಾಗಿ ಚಾಕ್ಲೇಟ್ ಮಿಕ್ಸ್ ಮಾಡಿ ಉಂಡೆ ಮಾಡಿಕೊಟ್ರೆ ಖುಷಿಯಾಗಿ ತಿಂತಾರೆ. ದೊಡ್ಡವ್ರಿಗೂ ಇಷ್ಟ ಆಗುತ್ತೆ, ಸಣ್ಣವ್ರಿಗೂ ಇಷ್ಟ ಆಗುತ್ತೆ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ಸಬ್ಸ್ಕ್ರೈಬ್ ಮಾಡಿದ್ರಿ ಅಲ್ವಾ, ಲೈಕ್ ಕೂಡ ಮಾಡಿದ್ರಿ ಅಲ್ವಾ? ಓಕೆ, ಅದ್ರ ಜೊತೆಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಮತ್ತೆ ವಿಡಿಯೋ ಹಾಕಿದ್ರೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ. Thank you for watching my video. Thank you.